ನಮಸ್ಕಾರ. ವಿಜಯನಗರ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಹೊಸಪೇಟೆ ನಗರದಲ್ಲಿ ಜರುಗಿದ ವಿಶ್ವ ಕ್ಯಾನ್ಸರ್ ಡೇ, ಹೊಸಪೇಟೆ ವುಮೆನ್ಸ್ ಡಾಕ್ಟರ್ಸ್ ವಿಂಗ್ನಿಂದ ಆಯೋಜನೆ. ಸೌಹಾರ್ದ ವೇದಿಕೆಯಿಂದ ನಡೆದ ಗಾಂಧೀಜಿ ಹುತಾತ್ಮ ದಿನಾಚರಣೆ, ತನ್ನಿಮಿತ್ಯ ನೆರವೇರಿದ ಗಾಂಧೀಜಿ ಹತ್ಯೆ ಕುರಿತ ವಿಚಾರ ಸಂಕಿರಣ. ಕೇಂದ್ರ ಸರ್ಕಾರದಿಂದ ಮಂಡಿಸಿರುವ ಬಜೆಟ್ ಜನವಿರೋಧಿ ಬಜೆಟ್, ಆರೋಪ ವ್ಯಕ್ತಪಡಿಸಿ ಪ್ರಧಾನಿಯವರ ಪ್ರತಿಕೃತಿ ದಹಿಸಿದ ಸಿಪಿಐಎಂ ಪಕ್ಷದ ತಾಲೂಕು ಸಮಿತಿ. ಒಂದೇ ಕೊಠಡಿಯಲ್ಲಿ ಹುಟ್ಟಿದ ಮಕ್ಕಳಿಗೆ ಚುಚ್ಚುಮದ್ದು, ಸಾರ್ವಜನಿಕರಿಗೆ ಕೋವಿಡ್ ಲಸಿಕೆ ಹಾಕುತ್ತಿರುವ ಆಸ್ಪತ್ರೆಯ ಸಿಬ್ಬಂದಿಗಳು. ಸರ್ಕಾರಿ ಆಸ್ಪತ್ರೆಯ ನಿರ್ಲಕ್ಷ್ಯವನ್ನು ವಿರೋಧಿಸಿರುವ ಸಂಘಟಕರು ಮತ್ತು ಮಗುವಿಗೆ ಜನ್ಮ ನೀಡಿದ ತಾಯಂದಿರರು. ಕಾರ್ಯಭಾರದ ಅವಧಿಯನ್ನ ಈ ಹಿಂದಿನಂತೆ ಮುಂದುವರೆಸಲು ಸರ್ಕಾರಕ್ಕೆ ಮನವಿ, ಜಿಲ್ಲಾಧಿಕಾರಿಗಳ ದ್ವಾರ ಮನವಿ ರವಾನಿಸಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರ ಸಂಘ. ವಯೋನಿವೃತ್ತಿಗೊಂಡ ಡಾಕ್ಟರ್ ರಾಜಶೇಖರ ರೆಡ್ಡಿ ದಂಪತಿ ಸಮೇತ ಸನ್ಮಾನಿಸಿ ಬೀಳ್ಕೊಟ್ಟ ತಾಲೂಕು ವೈದ್ಯಾಧಿಕಾರಿಗಳು. ಇದೀಗ ವಾರ್ತೆಗಳ ವಿವರ. ಪ್ರತಿ ವರ್ಷದ ಫೆಬ್ರವರಿ 4ರಂದು ವಿಶ್ವ ಕ್ಯಾನ್ಸರ್ ನಿರ್ಮೂಲನಾ ದಿನಾಚರಣೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಹೀಗೆ ಹೊಸಪೇಟೆ ನಗರದ ಸಿಟಿ ಆಸ್ಪತ್ರೆಯಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹೊಸಪೇಟೆ ವುಮೆನ್ಸ್ ಡಾಕ್ಟರ್ಸ್ ವಿಂಗ್ನಿಂದ ಕ್ಯಾನ್ಸರ್ ಡೇ ಕೈಗೊಳ್ಳಲಾಗಿತ್ತು. ಹೊಸಪೇಟೆ ನಗರದ ಸಿಟಿ ಆಸ್ಪತ್ರೆಯಲ್ಲಿ ದಿನಾಂಕ 4ರಂದು ಭಾರತೀಯ ವೈದ್ಯಕೀಯ ಅಸೋಸಿಯೇಷನ್ ಹೊಸಪೇಟೆ ವುಮೆನ್ಸ್ ಡಾಕ್ಟರ್ ವಿಂಗ್ನಿಂದ ವಿಶ್ವ ಕ್ಯಾನ್ಸರ್ ನಿರ್ಮೂಲನಾ ದಿನಾಚರಣೆಯನ್ನು ಕೈಗೊಳ್ಳಲಾಗಿತ್ತು. ಈ ವೇಳೆ ಐಎಂಎ ವುಮೆನ್ಸ್ ಡಾಕ್ಟರ್ ವಿಂಗ್ನ ವೈದ್ಯರು ಸುದ್ದಿಗೋಷ್ಠಿ ಕೈಗೊಂಡು ಮಾತನಾಡಿ, ಕ್ಯಾನ್ಸರ್ ಇದೊಂದು ಮಾರಕ ರೋಗವಾಗಿದೆ. ತಂಬಾಕು ಸೇವನೆ ಹಾಗೂ ಮದ್ಯಪಾನ ವ್ಯಸನಿಗಳಲ್ಲಿ ಕ್ಯಾನ್ಸರ್ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ತಂಬಾಕು ಮತ್ತು ಮದ್ಯಪಾನ ವ್ಯಸನಿಗಳು ಇವುಗಳಿಂದ ದೂರವಿದ್ದಲ್ಲಿ ಕ್ಯಾನ್ಸರ್ ರೋಗದಿಂದ ಪಾರಾಗಬಹುದು. ಹಾಗಾಗಿ ಕಳೆದ 3 ವರ್ಷಗಳಿಂದ ನಮ್ಮ ಐಎಂಎ ವುಮೆನ್ಸ್ ಅಸೋಸಿಯೇಷನ್ ವಿಂಗ್ನಿಂದ ವಿಶ್ವ ಕ್ಯಾನ್ಸರ್ ನಿರ್ಮೂಲನಾ ದಿನಾಚರಣೆ ನಿಮಿತ್ತ ಜಾಗೃತಿ ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಮಾಧ್ಯಮ ಮಿತ್ರರಿಗೆ ತಿಳಿಸಿದ್ದಾರೆ. ಡಾಕ್ಟರ್ ನಾಜ್ ಜಹಾನ್ ಶೇಖ್, ಜನರಲ್ ಅಂಡ್ ಆಪ್ರೋಸ್ಕೋಪಿ ಸರ್ಜನ್, ಹೊಸಪೇಟೆ. ಇದು ವರ್ಲ್ಡ್ ಕ್ಯಾನ್ಸರ್ ಡೇ ಫೆಬ್ರವರಿ 4. ಇದರ ಉದ್ದೇಶ ಏನಂದರೆ, ನಾವು ಕ್ಲೋಸಿಂಗ್ ದ ಗ್ಯಾಪ್ ಅಂತ ಹೇಳಿಬಿಟ್ಟು, ಈ ಗ್ಯಾಪ್ನ ಕ್ಲೋಸ್ ಮಾಡಲಿಕ್ಕೆ, ಅಂದರೆ ನಮಗೆ ದೇಶದಲ್ಲಿ ಎಲ್ಲರಿಗೂ ಎಲ್ಲ ಇದ್ರದ ಫೆಸಿಲಿಟಿ ಸಿಗಲ್ಲ, ಕ್ಯಾನ್ಸರ್ ಡಿಟೆಕ್ಷನಿಂದ ಹಿಡಿದು ಕ್ಯಾನ್ಸರ್ ಟ್ರೀಟ್ಮೆಂಟಿಗೋಸ್ಕರ. ಸೊ ನಾವೆಲ್ಲರೂ ಒಟ್ಟಿಗೆ ಆಗಿಬಿಟ್ಟು ಒಬ್ರಿಗೊಬ್ರು ಹೆಲ್ಪ್ ಮಾಡಿ, ಒಬ್ರಿಗೊಬ್ರು ಅವೇರ್ನೆಸ್ ಸ್ಪ್ರೆಡ್ ಮಾಡಿ, ಅರ್ಲಿ ಡಿಟೆಕ್ಷನ್ ಮಾಡಿ ಎಲ್ಲ ಕ್ಯಾನ್ಸರ್ನ ನಿವಾರಣೆ ಮಾಡೋಣ ಅಂತ. ಆಮೇಲೆ ಸ್ಪ್ರೆಡಿಂಗ್ ಮೆಸೇಜ್ ಅಬೌಟ್ ಪ್ರಿವೆಂಟಿವ್ ಮೆಡಿಸಿನ್, ಪ್ರಿವೆನ್ಷನ್ ಈಸ್ ಬೆಟರ್ ದೆನ್ ಕ್ಯೂರ್ ಅಂತ ನಾವು ಆಲ್ರೆಡಿ 3ನೇ ಸರ್ತಿ ಈ ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ಈ ಕ್ಯಾನ್ಸರ್ನ ರೆಡ್ಯೂಸ್ ಮಾಡಲಿಕ್ಕೋಸ್ಕರ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ತಂಬಾಕು ಮತ್ತು ಆಲ್ಕೋಹಾಲ್ ನಮ್ಮ ಅಭ್ಯಾಸದಿಂದ ತೆಗೆದುಹಾಕಿದರೆ 25-30% ಮಂದಿಗೆ ನಾವು ಕ್ಯಾನ್ಸರ್ ಇಲ್ಲದಂಗೆ ನೋಡ್ಕೋಬಹುದು. ಉಳಿದಿದ್ದು ಕ್ಯಾನ್ಸರ್ಸ್ ಕೂಡ ಆಲ್ಕೋಹಾಲಿಂದ ಇಫೆಕ್ಟ್ ಆಗ್ತಾ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಹ್ಯಾಬಿಟ್ಸ್ನ ಚೆನ್ನಾಗಿ ಡೆವಲಪ್ ಮಾಡ್ಕೊಳ್ಳೋಣ. ಎಕ್ಸಸೈಸ್, ಯೋಗ ಮತ್ತು ನಮ್ಮ ನ್ಯೂಟ್ರಿಷನ್ನ ಮೇಂಟೈನ್ ಮಾಡಿಕೊಂಡು ನಾವು ಕ್ಯಾನ್ಸರ್ನ ದೂರ ಮಾಡೋಣ ಅಂತ ನಾ ಈ ಸಂದೇಶ ಕೊಡಬೇಕಂತ ಇದ್ದೆ. ಅದು ಮೇನ್ ಸ್ಕ್ರೀನಿಂಗ್ ಪ್ರೊಸೀಜರ್ ಅಂದರೆ ಬೇಗ ಪತ್ತೆ ಹಚ್ಚುವಂಥದ್ದು ಅಂತಂದರೆ ಪ್ಯಾಪ್ಸ್ಮಿಯರ್. ಎಲ್ಲ ಯೂಶ್ವಲಿ ಓ ಪಿ ಡಿಗೆ ಬರುವಂಥ ಹೆಣ್ಣು ಮಕ್ಕಳು ಅಂದರೆ ಈವನ್ ಅವರಿಗೆ ಚೀಫ್ ಕಂಪ್ಲೇಂಟ್ಸ್ ಇರಲಿ ಬಿಡಲಿ, ಪ್ಯಾಪ್ಸ್ಮಿಯರ್ ರೊಟೀನಾಗಿ ಟೆಸ್ಟ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಸೊ ಆಮೇಲೆ ಅದನ್ನು ತಡೆಗಟ್ಟಲಿಕ್ಕೆ ಅಂತಂದು ಈಗ ವ್ಯಾಕ್ಸಿನ್ಸ್ ಬಂದಿದೆ. 2 ಥರ ವ್ಯಾಕ್ಸಿನ್ ಇದೆ ನಮ್ಮ WHO ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಲ್ಲಿ. ಆ ವ್ಯಾಕ್ಸಿನನ್ನು ತಗೊಂಡ್ರೆ ಅಂದರೆ ಮದುವೆ ಆಗೋದಕ್ಕಿಂತ ಮೊದಲು ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಹಾಸ್ಪಿಟ್ಲಲ್ಲಿ ಸಿಗುತ್ತೆ ಅಂತಲ್ಲ, ಎಲ್ಲ ಗೈನಕಾಲಜಿಸ್ಟಲ್ಲಿ ಮೆಡಿಕಲ್ ಕಾಲೇಜಸ್ಸಲ್ಲಿ ಅವೈಲೇಬಲ್ ಇದೆ ಸರ್. ಅಂದರೆ ಪಬ್ಲಿಕ್ ಇದ್ರ ಬಗ್ಗೆ ನಾವೇನಂದರೆ ಈಗ ನಾವು ಪ್ರೈವೇಟ್ ಪ್ರಾಕ್ಟೀಷನರಾಗಿ ನಮ್ಮ OPDನಲ್ಲಿ ಬರ್ತಕ್ಕಂಥ ಜನರಿಗೆ ನಾವು ಅವೇರ್ನೆಸ್ ಕೊಡ್ತೀವಿ ಅದ್ರ ಬಗ್ಗೆ. ಸೊ ಯಾರು ವಿಲ್ಲಿಂಗ್ ಇದ್ದಾರೆ ಅದನ್ನು ಹಾಕ್ಸ್ಕೊಳ್ಳಿಕ್ಕೆ ಕೌನ್ಸಿಲಿಂಗ್ ಅಂತ ಹೇಳ್ತೀವಲ್ಲ, ಕೌನ್ಸಿಲಿಂಗ್ ಮಾಡಿದ್ಮೇಲೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಹಾಕ್ಸ್ಕೊಳ್ಳೋಕೆ ಮುಂದೆ ಬರ್ತಾರೆ. ಈವನ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಅವರು ಮಾಡ್ತಿರ್ಬೋದು, ನಾವು ಅದ್ರ ಬಗ್ಗೆ ತಿಳ್ಕೊಂಡು ಇನ್ನೊಂದು ಸ್ವಲ್ಪ. ಡಾಕ್ಟರ್ ತನುಜಾ ಹುಬ್ಳಿ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಂಕರ್ ಅಂತ, ನಾನು ಸರ್ಜಿಕಲ್ ಆಂಕಾಲಜಿಸ್ಟ್.
ಶ್ರೀಪತಿ ಆಸ್ಪತ್ರೆ ಹೊಸಪೇಟೆ. ಸೊ ಈಗ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ ತಂಬಾಕು ಸೇವನೆಯಿಂದ ಅಥವಾ ಹೆಚ್ಚಾಗಿ ಡ್ರಿಂಕ್ಸ್ ಮಾಡೋದ್ರಿಂದ ಏನೇನು ಕ್ಯಾನ್ಸರ್ಸ್ ಆಗ್ತವೆ, ಅದರಿಂದ ಏನು ಇದು ಅಂತ ಜನರಿಗೆ ಒಂದು ಮೆಸೇಜ್ ಕೊಡಬೇಕು ಅಂತ. ಸೊ ಈಗ ನಾವು ಇಂಡಿಯಾದಲ್ಲಿ ನೋಡಿದ್ರೆ ಜೆಂಟ್ಸಲ್ಲಿ ಮೋಸ್ಟ್ ಕಾಮನ್ ಕ್ಯಾನ್ಸರು, ಹೆಚ್ಚಾಗಿರೋಂಥ ಕ್ಯಾನ್ಸರ್ಸು ಓರಲ್ ಕ್ಯಾನ್ಸರ್ಸು, ಅದು ತಂಬಾಕು ತಿನ್ನೋದ್ರಿಂದ ಅಥವಾ ಸಿಗರೆಟ್ ಸೇದೋದ್ರಿಂದ ಆಗುವಂಥದ್ದು. ಅದ್ರ ಜೊತೆ ಆಲ್ಕೋಹಾಲ್ ಅದು ಡ್ರಿಂಕ್ಸ್ ಮಾಡೋದ್ರಿಂದ ಅದರದ್ದು ಇದಾಗಿ ಸೈಡ್ ಎಫೆಕ್ಟು ಭಾಳ ಜಾಸ್ತಿ ಆಗುತ್ತೆ. ಇದು ವರ್ಷಕ್ಕೆ ಏನಿಲ್ಲ ಅಂದರೂ 1.5-2 ಲಕ್ಷ ಹೊಸ ಕೇಸಸ್ಸು ನಮ್ಮ ಭಾರತ ದೇಶದಲ್ಲಿ ಕಂಡ್ಕೊಂಬರುತ್ತೆ, ಹೊಸ ಕೇಸಸ್ಸು. ಸೊ ಇದು ತಂಬಾಕುರಿಂದನೇ ಆಗೋದು 90% ಆಫ್ ದ ಕೇಸಸ್ಸು, ಅದರಲ್ಲಿರುವಂಥ ಕೆಮಿಕಲ್ಸು ಇಂದ ಆಗುತ್ತೆ. ಇದು ಕ್ಯಾನ್ಸರ್ಸ್ ಅನ್ನೋದು ದುರ್ಮಾಂಸ ಅಥವಾ ಏನು ಅಂತೀವಲ್ಲ, ಬಾಯಲ್ಲಿ ಆಗುವಂಥದ್ದು ಫಸ್ಟು ಹುಣ್ಣಾಗಿ ಕಾಣಿಸ್ಕೊಳ್ತವೆ. ಸೊ ನಾವು ಪೇಷಂಟಿಗೆ ಹೇಳ್ತೀವಿ, ಯಾವುದೇ ಒಂದು ಹುಣ್ಣು 2 ಅಥವಾ 3 ವಾರಕ್ಕಿಂತ ಹೆಚ್ಚಿದ್ರೆ ಅದು ಕ್ಯಾನ್ಸರ್ ಹುಣ್ಣು ಇರ್ಬೋದು ಅಂತ. ಇದು ಬಾಯಲ್ಲಿ ಯಾವ ಭಾಗದಲ್ಲಾದರೂ ಇರ್ಬೋದು, ತುಟಿಯಿಂದ ಇರ್ಬೋದು, ನಾಲ್ಗೆಯಲ್ಲಿರ್ಬೋದು, ಅಥವಾ ನಮ್ಮ ಗಲ್ಲದಲ್ಲಿ ಇರ್ಬೋದು, ಅಥವಾ ಗಂಟ್ಲು, ಧ್ವನಿಪೇಟಿ ಎಲ್ಲಾದರೂ ಇರ್ಬೋದು, ಎಲ್ಲವೂ ತಂಬಾಕುನಿಂದನೇ ಆಗ್ತವೆ. ಸೊ ಇದು ಬಂದ ತಕ್ಷಣ ನಾವು ಪೇಷಂಟ್ನ ಪರೀಕ್ಷೆ ಮಾಡಿ ಅದಕ್ಕೇನು ಟೆಸ್ಟ್ ಮಾಡಬೇಕು, ಬಯೋಪ್ಸಿ ಮಾಡ್ತೀವಿ, ಸಿ ಟಿ ಸ್ಕ್ಯಾನ್ ಮಾಡಿ ಮುಂದಿನ ಟ್ರೀಟ್ಮೆಂಟ್ ಹೇಳ್ತೀವಿ. ಸೊ ಇದನ್ನು ಹೆಂಗೆ ಪ್ರಿವೆನ್ಷನ್ ಮಾಡಬೇಕು ಅಂದರೆ, ಒಂದು ತಂಬಾಕು ಬಿಡಲೇಬೇಕು, ಡ್ರಿಂಕ್ಸು ಬಿಡಲೇಬೇಕು, ಅದು ಎರಡು ಫಸ್ಟ್ ಮೇನ್ ಬಿಡಲೇಬೇಕು. ಅದಾದಮೇಲೆ ಯಾರು ಇದನ್ನು ಸೇವನೆ ಮಾಡಿದಾರೋ ಅವ್ರನ್ನ ಅಟ್ಲೀಸ್ಟ್ 3 ತಿಂಗಳಿಗಾದರೂ ಒಮ್ಮೆ ಕರೆದು ಪರೀಕ್ಷೆ ಮಾಡಬೇಕು. ಅವ್ರಿಗೆ ಹುಣ್ಣು ಇರಲಿ ಬಿಡಲಿ, ಯಾವ ಒಂದು ಪೇಷಂಟು ತಂಬಾಕು ಅಭ್ಯಾಸ ಮಾಡ್ಕೊಂಡಿದಾರೋ ಅವರಿಗೆ ಕ್ಯಾನ್ಸರ್ ಬರ್ತಾ ಇಲ್ವಾ ಅಂತ ನಮಗೆ ಗೊತ್ತಿರಲ್ಲ. ಬಟ್ ಅಂಥ ಪೇಷಂಟ್ಸ್ನ ಹೈ ರಿಸ್ಕ್ ಪಾಪ್ಯುಲೇಷನ್ ಅಂತ ಹೇಳ್ತಾರೆ. ನಮ್ಮ ಇಂಡ್ಯಾದಲ್ಲಿ ಅಂಥ ಟೆಸ್ಟ್ ಕೂಡಗಳು ಆಗಿವೆ. ಸೊ ಅದರಿಂದ ಏನು ರಿಸಲ್ಟ್ ಅಂದರೆ, ಯಾವುದೇ ಒಂದು ಹೈ ರಿಸ್ಕ್ ಪೇಷಂಟು ಅವ್ರಿಗೆ ಕ್ಯಾನ್ಸರ್ ಇರಲಿ ಬಿಡಲಿ, ತಂಬಾಕು ಅಥವಾ ಸಿಗರೇಟ್ ಕುಡಿಯೋ ಅಂತ ಅಭ್ಯಾಸ ಇದ್ದರೆ ಅವ್ರಿಗೆ ಫಸ್ಟ್ ಅದನ್ನು ಬಿಡಿಸಿ ಪ್ರತಿ 3 ತಿಂಗಳಿಗೂ ಪರೀಕ್ಷೆ ಮಾಡಬೇಕು, ಅವ್ರ ಬಾಯಿ ಗಂಟಲೆಲ್ಲ ಪರೀಕ್ಷೆ ಮಾಡಿ ನೋಡಬೇಕು. ಹಂಗೆ ಏನಾದರೂ ಹುಣ್ಣು ಕಾಣಿಸ್ಕೊಂಡ್ರೆ ಅದನ್ನು ಬೇಗ ಹಿಡಿದು ಅದನ್ನು ಟ್ರೀಟ್ಮೆಂಟ್ ಕೊಟ್ಟರೆ ರಿಸಲ್ಟ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಹೇಳ್ತಾರೆ. ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಹೈ ರಿಸ್ಕ್ ಪಾಪ್ಯುಲೇಷನ್ನಲ್ಲಿ ನಾವು ಮಾಡ್ಬೋದು. ಸೌಹಾರ್ದ ವೇದಿಕೆ ಕರ್ನಾಟಕದ ಹೊಸಪೇಟೆ ತಾಲೂಕು ಘಟಕದಿಂದ ಗಾಂಧೀಜಿ ಹುತಾತ್ಮ ದಿನಾಚರಣೆ ಕೈಗೊಳ್ಳಲಾಗಿತ್ತು. ತನ್ನಿಮಿತ್ತ ಮಹಾತ್ಮ ಗಾಂಧೀಜಿ ಹತ್ಯೆಯಾದ ನೆನಪು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ವಿಚಾರ ಸಂಕಿರಣ ಜರುಗಿಸಲಾಯಿತು. ಹೊಸಪೇಟೆ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಸೌಹಾರ್ದ ವೇದಿಕೆ ಕರ್ನಾಟಕ ಹೊಸಪೇಟೆ ತಾಲೂಕು ಘಟಕದಿಂದ ಗಾಂಧೀಜಿ ಹುತಾತ್ಮ ದಿನಾಚರಣೆ ಕೈಗೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಹಾತ್ಮ ಗಾಂಧೀಜಿ ಹತ್ಯೆಯಾದ ನೆನಪು ಎಂಬ ವಿಚಾರ ಸಂಕಿರಣ ಕೈಗೊಳ್ಳಲಾಗಿ ಗಾಂಧೀಜಿ ಹತ್ಯೆಯ ಹಿಂದಿನ ಉದ್ದೇಶ ಏನಿತ್ತೆಂಬುದನ್ನು ಸಂಪನ್ಮೂಲ ವ್ಯಕ್ತಿಗಳಿಂದ ಪರಿಚಯಿಸಿಕೊಡಲಾಯಿತು. ಸೌಹಾರ್ದ ಕರ್ನಾಟಕ ಅಂತಕ್ಕಂಥ ಒಂದು ಹೆಸರನ್ನು ನಾವು ಸೂಚಿಸಿಕೊಂಡು ಅದರ ಅಡಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇವತ್ತು ಮಹಾತ್ಮ ಗಾಂಧೀಜಿಯವರ 71ನೇ ಹುತಾತ್ಮ ದಿನಾಚರಣೆ. ನಮಗೆಲ್ಲರಿಗೂ ಗೊತ್ತಿರುವಂತೆ 70 ವರ್ಷಗಳ ಹಿಂದೆ ಇದೇ ಸಂಜೆ ಮಹಾತ್ಮ ಗಾಂಧೀಜಿಯವರು ಪ್ರಾರ್ಥನಾ ಮಂದಿರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಾಥುರಾಮ ಗೋಡ್ಸೆ ಅಂತಕ್ಕಂಥವ್ರು ಗುಂಡಿಟ್ಟು ಮಹಾತ್ಮ ಗಾಂಧೀಜಿಯವರು ಕರೆ ಮಾಡ್ತಾರೆ. ಆ ನೆನಪಿಗೋಸ್ಕರ ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರು ಹುತಾತ್ಮ ದಿನಾಚರಣೆಯನ್ನು ಮಾಡ್ತಿದ್ದೇವೆ. ಮಹಾತ್ಮ ಗಾಂಧಿಯವರು ತಮ್ಮ ಬದುಕನ್ನು ಒಂದು ಸಂದೇಶವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ಅವರ ನಡೆನುಡಿಗಳೇ ಬದುಕಿನ ಮೌಲ್ಯಗಳಾಗಿದ್ದವು ಅನ್ನುವಂಥದ್ದು. ಅವರ ಸತ್ಯ, ಅಹಿಂಸೆ, ಅಸಹಕಾರ ಅಂತಕ್ಕಂಥ ಹಿನ್ನೆಲೆಯೊಳಗೆ ಈ 3 ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡು ಬ್ರಿಟಿಷರಿಂದ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂಥದ್ದು. ಅವತ್ತು ಮಹಾತ್ಮ ಗಾಂಧಿಯವರು ಹುತಾತ್ಮರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ನಮ್ಮ ವಿಶ್ವಸಂಸ್ಥೆ 550 ರಾಷ್ಟ್ರಗಳ ಧ್ವಜಗಳನ್ನು ಅರ್ಧ ಮಟ್ಟಕ್ಕೇರಿಸಿ ಶೋಕಾಚರಣೆ ಮಾಡಿರ್ತಕ್ಕಂಥದ್ದು ಸಾಮಾನ್ಯ ಮಾತಾಡ. ಯಾಕಂದ್ರೆ ಒಬ್ಬ ಮಹಾತ್ಮ ಗಾಂಧೀಜಿ ಯಾವ ದೇಶದ ಪ್ರಧಾನಿನೂ ಆಗಿರಲಿಲ್ಲ, ಯಾವ ದೇಶದ ರಾಷ್ಟ್ರಾಧ್ಯಕ್ಷನಾಗಿರಲಿಲ್ಲ, ಯಾವ ಸಂಘ ಸಂಸ್ಥೆ ಅಧ್ಯಕ್ಷನಾಗಿರಲಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆ. ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಸಮಾನತೆ ಬೇಕು, ಸತ್ಯ ಇರಬೇಕು, ಅಹಿಂಸೆಯಿಂದ ಹೋರಾಡಬೇಕು, ಬ್ರಿಟಿಷರನ್ನೇ ಈ ದೇಶದ ಕಿತ್ತೊಗಿಬೇಕು ಅಂತಕ್ಕಂಥ ಒಂದೇ ಒಂದು ನಿಲುವಿನಲ್ಲಿ ಹೋರಾಟ ಮಾಡತಕ್ಕಂಥ ಧೀಮಂತ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಕಳ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲರ ದೌರ್ಭಾಗ್ಯದ ಸಂದರ್ಭ ಅಂತ ನಾವು ಭಾವಿಸ್ಕೊಂಡು
कार्यक्रम के ना भाला हिंदी वर्ष चले को सामान्यवा मुंजाना कार्यक्रम नड़ी या नडस संडे मत तम तम मन कल कार्यक्रम मोदी संजे भाला चेना दिशा ना कार्यक्रम हमकोटे कार्यक्रम के भाला जन महात्मा गांधीजी सरलते समानते चलवे उपवास नावे हाक्र देश ना बहुत स्वतंत्र बहुत सरल नेमदा बदकती शांत बदकती अब महात्मा गांधीजी कृपया हिंदे ब्रिटिशर नमीत छाटी बड़ी नम देश ना बदकोदे ना उसे ना जीवन और अपणे बड़ी अंत सदर्भ दूर आगे महात्मा गांधीजी एस्ट नू कूड़ा कड़े अंतु अंत दिनाचरणे बहुत सुसंदर्भद ना कार्यक्रम हमको पाकिस्तान अंदु भारत विभजने पाकिस्तान बरीगैली कलिसुवुदु सरियल्ल एंदु मानवीय रूपदिंद अवरिगे एनादरू सहकार नीडी कलिसबेकेंदु महात्मा गांधीजी अवरु नेहरू नेतृत्वद सरकारक्के तिळिसिद्दरु हीगे पाकिस्तानिगळिगे सहकार माडिद्दल्लि ಹಿಂದೂಗಳಿಗೆ ನಷ್ಟವಾಗುತ್ತದೆ ಎಂದು ಆಲೋಚಿಸಿದ ನಾಥೂರಾಮ್ ಗೂಡ್ಸೆ ಮಹಾತ್ಮಾ ಗಾಂಧೀಜಿಯವರನ್ನ ಗುಂಡಿಕ್ಕಿ ಕೊಂದ ಇಂತಹ ನಾಥೂರಾಮ್ ಗೂಡ್ಸೆಗೆ ಮನುಷ್ಯತ್ವ ಇತ್ತ ಎಂದು ಪ್ರಶ್ನೆ ಮಾಡಿಕೊಳ್ಳಬೇಕಿದೆ ಎಂದು ವಕೀಲರಾದ ಕರುಣಾನಿಧಿಯವರು ವಿಷಾದ ವ್ಯಕ್ತಪಡಿಸಿದರು ಗಾಂಧಿಯನ್ನ ಕೊಲೆ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ ಇಂಡಿಯಾ ಮತ್ತು ಪಾಕಿಸ್ತಾನ ಡಿವೈಡ್ ಆಗುವಂತ ಸಂದರ್ಭದಲ್ಲಿ ಅವರಿಗೆ ಹಣಕಾಸಿನ ನೆರವನ್ನ ಪಾಕಿಸ್ತಾನಕ್ಕೆ ಕೊಡಬೇಕು ಬೇಡವಾ ಅಂತ ಪ್ರಶ್ನೆ ಅಲ್ಲಿ ಬಹಳ ಪ್ರಧಾನವಾಗಿತ್ತು ಸರ್ಕಾರ ಇಲ್ಲ ಬೇರೆ ಆದಮೇಲೆ ನಾವು ಅವರಿಗೆ ಹಣಕಾಸಿನ ನೆರವನ್ನ ಕೊಡುವಂತ ಅಗತ್ಯಿಲ್ಲ ಅಂತ ಹೇಳಿ ಹೇಳಿದ್ಮೇಲೆ ಗಾಂಧೀಜಿ ಅವರು ನಾವು ಅವರನ್ನ ಕಳಿಸ್ತಾ ಇದ್ದೀವಿ ಬರಿಗೈಲೆ ಕಳಿಸಿದ ಹೆಂಗೆ ಕನಿಷ್ಠ ಒಂದಿಷ್ಟು ಏನಾದರೂ ನಾವು ಮಾನವೀಯತೆ ನೆಲೆಯಲ್ಲಿ ಅವ್ರಿಗೆ ಏನಾದರೂ ಇಂದಿಷ್ಟು ಸಹಕಾರ ಸಹಾಯಗಳನ್ನು ನೀಡಬೇಕು ಅಂತ ಹೇಳಿದಂತ ಸರ್ಕಾರ ತನ್ನ ನಿಲುವನ್ನು ಸ್ವಲ್ಪ ಮೃದು ಮಾಡಿಕೊಂಡು ಬದಲು ಮಾಡಿಕೊಳ್ಳುತ್ತೆ ಅದು ಇವತ್ತು ನಾಥೂರಾಮ್ ಗೋಡ್ಸೆಯವರಿಗೆ ಒಂದು ದೊಡ್ಡ ಸಂಚಲನ ಮಾಡಕ್ಕೆ ಇವತ್ತು ಅದು ಕಾರಣ ಆಯ್ತು ಅಂತಕಂತ ಸಂಕೇತ ಏನಿದೆ ಅಂದ್ರೆ ಇವರು ಇಡೀ ಸರ್ಕಾರ ಗಾಂಧೀಜಿಯ ನಿಯಂತ್ರಣದಲ್ಲಿದೆ ಗಾಂಧಿ ಹೇಳಿದಂಗೆ ಸರ್ಕಾರ ಕೇಳ್ತದ ಅದರಿಂದ ಈ ಒಂದು ಗಾಂಧಿಯ ನೀತಿಯನ್ನ ಇವತ್ತು ಅನುಸರಣೆ ಮಾಡಿದಾಗಿದ್ರೆ ಅದು ಹಿಂದೂಗಳಿಗೆ ತುಂಬಾ ಲಾಸ್ ಆಗ್ತದೆ ಹಿಂದೂಗಳು ಹಾಳಾಗ್ತಾರೆ ಅನ್ನುವಂತ ಒಂದು ಕಲ್ಪನೆಯಲ್ಲಿ ಇವತ್ತು ಗಾಂಧಿಯನ್ನ ಕೊಲೆ ಮಾಡಲಿಕ್ಕೆ ಸಂಚು ಮಾಡತಕ್ಕಂತದ್ದು ಏನಿದೆಯಲ್ಲ ಅದು ಇವತ್ತು ನಮಗೆ ಅತ್ಯಂತ ಆತಂಕಕಾರಿಯಾಗಿರತಕ್ಕಂತ ಸಂಗತಿ ನಾವು ಚರ್ಚೆ ಮಾಡಬೇಕಾಗಿರತಕ್ಕಂತದ್ದು ಆ ಸಂಗತಿಗಳು ಹಾಗಾಗಿ ಮತ್ತೆ ಗಾಂಧಿಯನ್ನ ಹತ್ಯೆ ಮಾಡಲಿಕ್ಕೆ ಜನವರಿ 30 ಮಾತ್ರನೇ ಒಂದು ಸಂದರ್ಭ ಅಲ್ಲ ಆದ್ರೆ ಹಿಂದೆ ಎರಡು ಸಲನೂ ಪ್ರಯತ್ನ ಮಾಡಿದ್ದೆವು ಒಂದ್ಸಾರಿ ಪ್ರಯತ್ನ ಮಾಡಿದ್ರೆ ಅವರ ಇನ್ನೊಬ್ಬ ಸ್ನೇಹಿತ ಅದನ್ನ ಬಾಬಾ ಕೋದಂತ ವಿಚಾರದಲ್ಲಿ ಅವರು ಹೆದರಿಕೊಂಡು ಅದನ್ನ ಆಗಲಾರದಂಗೆ ಅವರು ತಡೀತಾರೆ ನಿಲ್ಸರ್ ಅದೇ ಹೆದರಿಕೊಂಡು ನಿಲ್ತಾರೆ ಅವರು ಆ ಕಾರಣಕ್ಕಾಗಿ ಇವತ್ತು ಅವರು ಗಾಂಧಿ ಒಂದ್ಸಲ ಹುಡುಕತ್ತಾರೆ ಆದ್ರೆ 30 ತಾರೀಕು ಏನಿದೆ ಇದು ಗಾಂಧಿ ಯಾವುದೋ ಕಾರ್ಯಕ್ರಮಕ್ಕೆ ಹೋಗುವಾಗ ಲೇಟ್ ಆಗಿ 10 ನಿಮಿಷ ಅಂತ ಹೇಳಿ ಅವರು ಬೇಗ ಬರುವಾಗ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ನಮಸ್ಕಾರ ಮಾಡಿ ಎದ್ದು ಇವತ್ತು ಅವರ ಮೇಲೆ ಗುಂಡಾರಿಸ್ತಾರೆ ಅಂತ ಹೇಳಿದ್ರೆ ಅದು ಗಾಂಧೀಜಿಯವರ 70-72 ವಯಸ್ಸಿನ ಇಳಿ ವಯಸ್ಸಿನಲ್ಲಿ ಅತ್ಯಂತ ಕೃಶವಾಗಿರ್ತಕ್ಕಂಥ ದೇಹ ಗಾಂಧೀಜಿ ಅವಾಗ ಗಾಂಧೀಜಿಯನ್ನು ಭಾರಿ ಬಲಿಷ್ಠವಾಗಿರ್ತಕ್ಕಂಥ ಸನ್ನಿವೇಶ ಇರಲಿಲ್ಲ ಅಂದ್ರೆ ಅಷ್ಟು ವಯಸ್ಸನ್ನ ಕಳೆದಂತಹ ಒಬ್ಬ ಅಣ್ಣ ಮುದುಕನಾಗಿರ್ತಕ್ಕಂಥ ಗಾಂಧೀಜಿಯನ್ನ ಇವರು ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಕೊಲೆ ಮಾಡತಕ್ಕಂಥ ವ್ಯಕ್ತಿಗೆ ಮನುಷ್ಯತ್ವ ಇದೆಯಾ ಅಂತ ಕಳೆದ 3 ದಿನಗಳ ಹಿಂದೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಪ್ರಸಕ್ತ ಸಾಲಿನ ಬಜೆಟ್ ಮಂಡಿಸಿದ್ದಾರೆ ಈ ಬಜೆಟ್ ಕುರಿತು ಪರವಿರೋಧ ಚರ್ಚೆಗಳು ಆರಂಭಗೊಂಡಿವೆ ಏನು ಈ ಬಜೆಟ್ ಜನಸಾಮಾನ್ಯರ ದುಡಿಯುವ ವರ್ಗದ ವಿರೋಧಿ ಬಜೆಟ್ ಆಗಿದೆ ಎಂದು
ಆರೋಪಿಸಿರುವ ಸಿಪಿಐಎಂ ಪಕ್ಷದ ಹೊಸಪೇಟೆ ತಾಲೂಕು ಸಮಿತಿ ಬಜೆಟ್ ಮಾದರಿಯ ಸೇರಿದಂತೆ ಪ್ರಧಾನಿ ಮೋದಿಯವರ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಅಂಶಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಶ್ರಮಿಕ ಭವನದೆದುರು ಜಮಾವಣೆಗೊಂಡ ಸಿಪಿಐಎಂ ಪಕ್ಷದ ಹೊಸಪೇಟೆ ತಾಲೂಕು ಘಟಕದ ಮುಖಂಡರು ಮತ್ತು ಸದಸ್ಯರು 2022ನೇ ಸಾಲಿನ ಕೇಂದ್ರ ಬಜೆಟ್ ವಿರೋಧಿಸಿ ಘೋಷಣೆ ಕೂಗಿದರು. ಕಾರ್ಮಿಕರು, ಯುವಜನರು, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಬಜೆಟ್ ಅಲ್ಲಿ ಅಲ್ಲಿ ಯಾವುದೇ ಒಂದು ಕೊಡುಗೆ ವಿರೋಧಿ ಬಜೆಟ್ ಕೇಳಿ ಧಿಕ್ಕಾರ. ಜೊತೆಗೆ ಕೇಂದ್ರ ಬಜೆಟ್ನ ಮಾದರಿಯನ್ನ ದಹಿಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ನಿರ್ಮಲಾ ಸೀತಾರಾಮನ್ರವರು ಮಂಡಿಸಿರುವ ಬಜೆಟ್ ಕಾರ್ಪೊರೇಟರ್ಸ್ ಪರವಾಗಿದೆ. ದೀನ ದಲಿತರ, ಬಡವರ, ಕಾರ್ಮಿಕರ, ರೈತರ, ಹೀಗೆ ಜನ ವಿರೋಧಿ ಬಜೆಟ್ ಇದಾಗಿದೆ. ಹಾಗಾಗಿ ಸದ್ಯ ಮಂಡಿಸಿರುವ ಬಜೆಟ್ ಅನ್ನ ಪರಿಶೀಲಿಸಿ ಮರು ಬಜೆಟ್ ಅನ್ನ ಮಂಡನೆ ಮಾಡುವವರೆಗೂ ಸಿಪಿಐಎಂ ಪಕ್ಷ ದೇಶವ್ಯಾಪಿ ನಿರಂತರ ಹೋರಾಟ ಮಾಡಲಿದೆ ಎಂದು ಸಿಪಿಐಎಂ ಪಕ್ಷದ ಮುಖಂಡ ಭಾಸ್ಕರ್ ರೆಡ್ಡಿ ತಿಳಿಸಿದ್ದಾರೆ. ಕೇಂದ್ರ ಆರ್ಥಿಕ ಶಾಖಾ ಮಂತ್ರಿಗಳಾದಂಥ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ ಮಾಡಿದರೆ ಆ ಬಜೆಟ್ ಪಕ್ಕ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಬಜೆಟ್ ಮಂಡನೆ ಮಾಡಿದರೆ ಇವತ್ತು ಯಾವುದೇ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ವಿದ್ಯಾರ್ಥಿ ಯುವಜನರ ಪರವಾಗಿ ಮತ್ತು ಮಹಿಳೆಯರ ಪರವಾಗಿ ಯಾರ ಪರ ಬಜೆಟ್ ಇಲ್ಲ. ಇವತ್ತು ಪಕ್ಕ ಇದು ದೇಶ ಜನತೆ ವಿರೋಧಿ ಬಜೆಟ್ ಆಗಿ ಇದು ಮಂಡನೆ ಆಗಿದೆ. ಹಂಗಾಗಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ನೀವು ಕಾರ್ಮಿಕರಿಗೆ ಕಡೆಗಣಿಸಿದಿರಿ, ರೈತರನ್ನು ಕಡೆಗಣಿಸಿದಿರಿ, ಇವತ್ತು ಆರೋಗ್ಯ, ವೈದ್ಯ ಎಲ್ಲವುದನ್ನು ಕಡೆಗಣಿಸಿದಿರಿ. ವೈದ್ಯ ಆರೋಗ್ಯಕ್ಕೆ ಇವತ್ತು ಅನುದಾನ ಕಡಿತ ಮಾಡಿದರೆ ಇನ್ನೊಂದು ಕಡೆಗೆ ಪೌಷ್ಟಿಕ ಆಹಾರ ಕೊಡಬೇಕಂದ್ರೆ ಐ ಸಿ ಡಿ ಎಸ್ ಸ್ಕೀಮ್ಗೆ ಸುಮಾರು 40% ಅನ್ನ ಕಡಿತ ಮಾಡಿದಿರಿ. ನೀವು ಯಾರ ಪರವಾಗಿ ಈ ಬಜೆಟ್ ಮಂಡನೆ ಮಾಡಿದಿರಿ? ಇವತ್ತು ಹೇಳ್ತಾ ಇದ್ದೀರಿ ನೀವು 100 ವರ್ಷ ಅಭಿವೃದ್ಧಿ ಪಥದಲ್ಲಿ ನಡೆಯುವಂಥ ಬಜೆಟ್ ಇದು 100 ವರ್ಷ ನೆನಪಿರ್ಬೇಕಂತ ಹೇಳ್ತೀರಿ. 100 ವರ್ಷ ನೆನಪಿರ್ಬೇಕಂದ್ರೆ ಪಕ್ಕನೂ ಕೂಡ ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಟಾಟಾ ಬಿರ್ಲಾ, ಅನಿಲ್ ಅಂಬಾನಿ ಪರವಾಗಿ ನೀವು ಬಜೆಟ್ ಮಂಡನೆ ಮಾಡಿದಿರಿ. ಇದು ಜನವಿರೋಧಿ ಬಜೆಟ್ ಆಗಿದೆ. ಹಂಗಾಗಿ ಇವತ್ತು ಸಾಂಕೇತಿಕವಾಗಿ ಇಡೀ ದೇಶವ್ಯಾಪಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ನಿರಂತರ ಬಜೆಟ್ ಮತ್ತೆ ಮರುಪರಿಶೀಲನೆ ಮಾಡಿ ಮರು ಬಜೆಟ್ ಮಂಡನೆ ಮಾಡುವವರೆಗೂ ಕೂಡ ಸಿಪಿಎಂ ಪಕ್ಷ ನಿರಂತರ ಹೋರಾಟ ಮಾಡ್ತದೆ. ಯಾಕಂದರೆ ಇವತ್ತು ಉದ್ಯೋಗದ ಅವಕಾಶವೇ ಇಲ್ಲ, ಎಲ್ಲಿನೂ ಕೂಡ ಉದ್ಯೋಗದ ಬಗ್ಗೆ ಮಾತಾಡಿಲ್ಲ. ಇವತ್ತು ಲಾಭ ಗಳಿಸುವಂಥ ಎಲ್ಲ ಸರ್ಕಾರಿ ರಂಗಗಳನ್ನು ಖಾಸಗೀಕರಣ ಮಾಡ್ತಾ ಇದ್ದೀರಿ. ಈಗಾಗಲೇ ಹೇಳಿದ್ರಿ ನೀವು ಎಲ್ ಐ ಸಿ ಅನ್ನು ನಾವು ಖಾಸಗೀಕರಣ ಮಾಡ್ತೀವಿ ಅಂತೇಳಿ. ಇವತ್ತು ಎಲ್ ಐ ಸಿ ಇಡೀ ಸರ್ಕಾರಿ ರಂಗಗಳಲ್ಲಿ ಬಹುದೊಡ್ಡ ಕಂಪನಿ, ಅದು 50 ಲಕ್ಷ ಕೋಟಿ 50 ಲಕ್ಷ ಕೋಟಿ ಆಸ್ತಿ ಹೊಂದಿರುವಂಥ ಒಂದು ದೊಡ್ಡ ಕಂಪನಿ ಇವತ್ತು ಅಂಥ ಸರ್ಕಾರಿ ರಂಗವನ್ನು ಖಾಸಗೀಕರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದು ಜನವಿರೋಧಿ ಬಜೆಟ್ ಆಗಿದೆ. ಹಂಗಾಗಿ ಮರುಪರಿಶೀಲನೆ ಮಾಡಿ ಮರು ಬಜೆಟ್ ಮಂಡನೆ ಮಾಡಬೇಕಂತ ಸಿಪಿಎಂ ಪಕ್ಷದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಭಾಳ ಬಜೆಟ್ ಭಾಳ ದೊಡ್ಡ ರೀತಿಯಾಗಿ ಮಂಡನೆ ಮಾಡಿದರೆ ಟೋಟಲು 39,45,000 ಕೋಟಿ 39,45,000 ಕೋಟಿ ಅಂದರೆ ಬೇಕಾದಷ್ಟು ಉದ್ಯೋಗಗಳು ಸೃಷ್ಟಿ ಮಾಡ್ಬೋದಾಗಿತ್ತು, ರೈತರಿಗೆ ಕಾರ್ಮಿಕರಿಗೆ ಸಬ್ಸಿಡಿ ಕೊಡಬೇಕಾಗಿತ್ತು ಮತ್ತು ಸಾರ್ವಜನಿಕ ರಂಗಗಳನ್ನು ಖಾಸಗೀಕರಣ ಮಾಡಿದರೆ ಖಾಸಗಿ ಕಂಪನಿಗಳನ್ನು ರಾಷ್ಟ್ರೀಕರಣ ಮಾಡ್ಬೋದಂತ ಒಂದು ದೊಡ್ಡ ಬಜೆಟ್ ಇದು. ಇಂಥ ಬಜೆಟ್ ಮಾಡಿ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಇವತ್ತು ಮಾಡಿರೋದು ನೋಡಿದ್ರೆ ನಿಜವಾಗಿ ಇದು ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಅವರಿಗೆ ಇಂಥ ಬಜೆಟ್ ಮಂಡನೆ ಮಾಡೋಕೆ ಸರ್ಕಾರ ಬೇಕಾಗಿರೋ ಜನಸಾಮಾನ್ಯರು ಸಾಕು ಅನ್ನುವಂಥ ರೀತಿ ಬಜೆಟ್ ಇದೆ. ಹಂಗಾಗಿ ಜನರೆಲ್ಲರೂ ತೂತು ಅಂತ ಉಗುಳುವಂಥ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಎಚ್ಚರಿಕೆಯಿಂದ ಇರಬೇಕು ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಕೋವಿಡ್ ಲಸಿಕೆ ಹಾಕಲು ಪ್ರತ್ಯೇಕ ಕೊಠಡಿಯನ್ನ ಕಾಯ್ದಿರಿಸಬೇಕೆಂಬ ನಿಯಮವಿದೆ. ಆದರೆ ಕೋವಿಡ್ ಲಸಿಕೆ ಹಾಕುವ ಕೊಠಡಿಯಲ್ಲಿ ಹಸುಗೂಸುಗಳಿಗೆ ಚುಚ್ಚುಮದ್ದು ಹಾಕುವುದು ಎಷ್ಟರ ಮಟ್ಟಿಗೆ ಸರಿಯೆಂದು
ಸಂಘಟಕರು ಮತ್ತು ತಾಯಂದಿರರು ಅಧಿಕಾರಿಗಳಿಗೆ ಪ್ರಶ್ನಿಸಿದ್ದಾರೆ. ಹೌದು, ಹೊಸಪೇಟೆ ಉಪವಿಭಾಗ ಮಟ್ಟದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 18 ವರ್ಷ ಮೇಲ್ಪಟ್ಟವರಿಗೆ ಕೋವಿಡ್ ಲಸಿಕೆ ಹಾಕಲಾಗುತ್ತಿದೆ. ಸರ್ಕಾರದ ನಿಯಮಗಳ ಪ್ರಕಾರ ಪ್ರತ್ಯೇಕ ಲಸಿಕೆ ಕೊಠಡಿಯನ್ನ ಮೀಸಲಿರಿಸಿ ಸಾಲಾಗಿ ಸಾಗಿ ಬಂದ ಸಾರ್ವಜನಿಕರಿಗೆ ಕೋವಿಡ್ ಲಸಿಕೆಯನ್ನ ನೀಡಲಾಗುತ್ತಿದೆ. ಆದರೆ ಮಾರುದ್ದದ ಅಂತರದಲ್ಲಿ ಹುಟ್ಟಿದ ಮಕ್ಕಳಿಗೂ ಕೂಡ ಚುಚ್ಚುಮದ್ದನ್ನ ಹಾಕಲಾಗುತ್ತಿದೆ. ಇಲ್ಲಿನ ಆರೋಗ್ಯ ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಇಲ್ಲಿನ ನರ್ಸ್ಗಳ ಬೇಜವಾಬ್ದಾರಿತನದಿಂದಲೋ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಲಾಗುತ್ತಿದೆ. ಈ ಅಂಶವನ್ನು ಮಕ್ಕಳನ್ನು ಹೆತ್ತ ತಾಯಂದಿರರು ಹಾಗೂ ಸಂಘಟಕರು ವಿರೋಧಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿದ್ದಾರೆ. ಇನ್ನು ಸರ್ಕಾರದ ನಿಯಮಗಳ ಪ್ರಕಾರ ಮೀಸಲಿರಿಸಿದ ಕೊಠಡಿಯಲ್ಲಿ ಮಾತ್ರ ಕೋವಿಡ್ ಲಸಿಕೆ ನೀಡಬೇಕು. ಮಕ್ಕಳಿಗಾಗಲಿ ಅಥವಾ ಬೇರೆ ರೋಗಿಗಳಿಗೆ ಚುಚ್ಚುಮದ್ದು ನೀಡುವುದಾಗಲಿ ಅಥವಾ ಇನ್ಯಾವುದು ಚಿಕಿತ್ಸೆ ನೀಡಬಾರದು. ಆರೋಗ್ಯವಾಗಲು ಆಸ್ಪತ್ರೆಗೆ ಬರ್ತಾರೆ ವಿನಃ ರೋಗ ತಗೊಂಡು ಹೋಗಲಿಕ್ಕೆ ಆಸ್ಪತ್ರೆಗೆ ಬರುವುದಿಲ್ಲ. ಹಾಗಾಗಿ ಸರ್ಕಾರದ ಅಧಿಕಾರಿಗಳು ಸರ್ಕಾರದ ನಿಯಮ ಪಾಲಿಸಬೇಕೆಂದು ಡಿವೈಎಫ್ಐ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಬಿಸಾಟಿ ಮಹೇಶ್ ತಿಳಿಸಿದ್ದಾರೆ. ಹೊಸಪೇಟೆಯ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳು ಮತ್ತಲ್ಲಿ ಸಿಬ್ಬಂದಿ ವರ್ಗದ ದಿವ್ಯ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ಒಂದೇನು ವ್ಯವಸ್ಥಿತವಾದಂಥ ಒಂದು ಆರೋಗ್ಯ ಸೇವೆಯನ್ನು ಕೊಡಬೇಕಾಗಿತ್ತು, ಅದನ್ನು ಬೇಕಾಬಿಟ್ಟು ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ರೀತಿಯಾದಂಥ ಘಟನೆಗಳು ಕಾರಣ. ಇವತ್ತು ಕೋವ್ಯಾಕ್ಸಿನ್ನು ಕೋವಿಶೀಲ್ಡ್ ಪ್ರೋಟೋಕಾಲ್ ಪ್ರಕಾರ ಬೇರೆ ಕೊಠಡಿಯನ್ನೇ ಮಾಡಬೇಕು. ಆದರೆ ಕೋವ್ಯಾಕ್ಸಿನ್ನು ಕೋವಿಶೀಲ್ಡು ಮತ್ತು ಮಕ್ಕಳಿಗೆ ಹಾಕುವಂಥ ಲಸಿಕೆಗಳನ್ನು ಒಂದೇ ಕೊಠಡಿಯಲ್ಲಿ ಇಟ್ಟು ತಮಗೆ ಬೇಕಾದಂಥ ಲಸಿಕೆಗಳನ್ನು ಹಾಕುವಂಥದ್ದು, ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ನಾವು ಆಸ್ಪತ್ರೆಗೆ ಹೋಗ್ತೀವಿ ಹೊರತು ಆರೋಗ್ಯದಿಂದ ಅನಾರೋಗ್ಯ ತರ್ಕೊಳ್ಳೋಕ್ಕೆ ನಾವು ಆಸ್ಪತ್ರೆಗೆ ಹೋಗೋದಿಲ್ಲ. ಹಾಗಾಗಿ ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೇವೆ. ಅಲ್ಲಿರುವಂಥ ಆಡಳಿತ ವರ್ಗ, ಮುಖ್ಯ ಅಧಿಕಾರಿಗಳು ಏನಿದ್ದಾರೆ, ಈ ಎಲ್ಲ ಹೊಣೆಗಾರಿಕೆಯನ್ನು ಓರಬೇಕು. ತಕ್ಷಣವೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ರೀತಿಯಾದಂಥ ಸರ್ಕಾರವೇ ತಾವೇ ಜಿಲ್ಲಾ ವೈದ್ಯಾಧಿಕಾರಿಗಳೇ ಹಾಕಿಕೊಟ್ಟಂಥ ಪ್ರೋಟೋಕಾಲ್ಗಳನ್ನು ಇವತ್ತು ಅವರು ನಿರ್ಲಕ್ಷ್ಯ ಮಾಡಿ ಬ್ರೇಕ್ ರೂಲ್ಸ್ ಮಾಡಿದ್ದಾರೆ. ಅವ್ರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರ ಸಂಘವು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿತ್ತು. ಇವರ ಬೇಡಿಕೆಗೆ ಸ್ಪಂದಿಸಿದ ರಾಜ್ಯ ಸರ್ಕಾರವು ತುಸು ವೇತನವನ್ನು ಹೆಚ್ಚಳ ಮಾಡಿದೆ. ಆದರೆ 8-10 ತಾಸುಗಳ ಕಾಲ ಇದ್ದು ಕಾರ್ಯಭಾರ ಅವಧಿಯನ್ನು 15 ತಾಸುಗಳಿಗೆ ಹೆಚ್ಚಿಸಿದೆ. ಈ ಅಂಶವನ್ನು ಅತಿಥಿ ಉಪನ್ಯಾಸಕರು ವಿರೋಧಿಸಿದ್ದಾರೆ. ಈ ಅಂಶಕ್ಕೆ ಸಂಬಂಧಿಸಿದಂತೆ ಹೊಸಪೇಟೆಯ ಶಂಕರಾನಂದ್ ಸಿಂಗ್ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರು ಇಲ್ಲಿನ ಪ್ರಾಂಶುಪಾಲ ಕನಕೇಶ್ ಮೂರ್ತಿಯವರ ದ್ವಾರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಈ ಹಿಂದೆ ಇದ್ದ ಕಾರ್ಯಭಾರದ ಅವಧಿಯನ್ನೇ ಮುಂದುವರೆಸುವಂತೆ ಒತ್ತಾಯಿಸಿದ್ದಾರೆ. ಅದೇ ರೀತಿ ವಿಜಯನಗರ ಜಿಲ್ಲಾಧಿಕಾರಿಗಳ ದ್ವಾರವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಮಹಿಳಾ ಅತಿಥಿ ಉಪನ್ಯಾಸಕರು ಕರ್ತವ್ಯದ ಜೊತೆ ಜೊತೆಗೆ ಸಂಸಾರವನ್ನ ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ. 15 ತಾಸುಗಳ ಕಾರ್ಯಭಾರದಿಂದ ಮಹಿಳೆಯರಿಗೆ ತೊಂದರೆಯಾಗುತ್ತಿದೆ. ಹಾಗಾಗಿ ಈ ಹಿಂದಿನಂತೆ 8-10 ತಾಸುಗಳ ಕಾರ್ಯಭಾರವನ್ನು ಮುಂದುವರೆಸಬೇಕು. ಈ ಹಿಂದೆ ಕೆಲಸ ನಿರ್ವಹಿಸಿ ಪ್ರಸ್ತುತ ಆಯ್ಕೆ ಪ್ರಕ್ರಿಯೆಯಲ್ಲಿ ಹೊರಗುಳಿದವರಿಗೆ ಕೆಲಸ ನೀಡಿ ನ್ಯಾಯ ಒದಗಿಸಿಕೊಡುವಂತೆ ಸರ್ಕಾರಕ್ಕೆ ಮನವಿ ಮೂಲಕ ಒತ್ತಾಯಿಸಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯನಗರ ಜಿಲ್ಲೆಯ ಅತಿಥಿ ಉಪನ್ಯಾಸಕರಾದ ನಾವುಗಳು ಈ ಹಿಂದೆ 2020-21 ಸಾಲಿನ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದು ಹೊಸ ಆದೇಶದ ಅನ್ವಯದ ಕೆಲಸವನ್ನು ಕಳೆದುಕೊಂಡಿದ್ದೇವೆ. ಈ ಕೆಲಸವನ್ನು ನಂಬಿ ನಮ್ಮ ಕುಟುಂಬಗಳು ಜೀವನ ನಡೆಸುತ್ತಿವೆ. ಕೋವಿಡ್ ಸಂದರ್ಭದಲ್ಲಿ ನಿರುದ್ಯೋಗಿಗಳಾಗಿರುವ ನಾವುಗಳು ಜೀವನ ನಡೆಸುವುದು ಕಷ್ಟಕರವಾಗಿದೆ. ಕೆಲಸ ಕಳೆದುಕೊಂಡ ಕ್ಷಣದಿಂದ ಇಂದಿನ ಜೀವನ ಬಗ್ಗೆ ಕಳವಳಗೊಂಡಿದ್ದೇವೆ. ಕೆಲವರು ಆತ್ಮಹತ್ಯೆ ದಾರಿ ಕೂಡ ಹಿಡಿದಿರತಕ್ಕಂಥ ಸಂಗತಿ ತಮಗೆ ತಿಳಿದಿದೆ. 15 ಗಂಟೆಗಳ ಕಾರ್ಯಭಾರದಿಂದ ಅನಾನುಕೂಲವೇ ಹೆಚ್ಚು. ಈ ಆದೇಶದಿಂದ ಸುಮಾರು 7,520 ಹೆಚ್ಚು ಅತಿಥಿ ಉಪನ್ಯಾಸಕರು ಮತ್ತು ಅವರನ್ನು ನಂಬಿರತಕ್ಕಂಥ ಕುಟುಂಬಗಳು ಅತಂತ್ರವಾಗಿವೆ. ಮಹಿಳೆಯರ ಕೆಲಸದ ಜೊತೆಗೆ ಸಂಸಾರವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದರು. ಆದರೆ ಈ ಆದೇಶ ಅವರ ಹಕ್ಕುಗಳನ್ನು ಕಸಿದುಕೊಂಡಿದೆ. ಜನರಿಗೆ ಸರ್ಕಾರವು ಉದ್ಯೋಗ ನೀಡುವುದು ಮೊದಲ ಆದ್ಯತೆ ಅನಿಸಿಕೊಂಡಿರುವುದರಿಂದ ಬರೀ ಮಾತಿನಲ್ಲಿ ಉಳಿಕೊಂಡಂತೆ ಕಾಣುತ್ತದೆ. ಈ ಆದೇಶವು ಉದ್ದೇಶವನ್ನು ಉದ್ಯೋಗಗಳನ್ನು ನಿರಾಕರಿಸುವ ಹಾಗೆ
ಕಾಣ್ತಾ ಇದೆ. ಆದ್ದರಿಂದ ತಾವುಗಳು ಈ ಹಿಂದೆ ಇದ್ದ 8 ಅಥವಾ 10 ಗಂಟೆಗಳ ಕಾರ್ಯಭಾರವನ್ನು ಮುಂದುವರಿಸಬಹುದು. ಹೆಚ್ಚಿಸಿದ ವೇತನವನ್ನು ಸಮಾನವಾಗಿ ಹಂಚಿದರೆ ನಿರುದ್ಯೋಗವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತದೆ. ನಾವುಗಳು 8-10 ಗಂಟೆಗಳ ಕಾರ್ಯಭಾರವನ್ನು ಒಟ್ಟಿ ಕೆಲಸ ಮಾಡಲು ಸಿದ್ಧರಿದ್ದೇವೆ. ತಾವುಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ 15 ಗಂಟೆಗಳ ಆದೇಶವನ್ನು ರದ್ದು ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಸರ್. ಜೊತೆಯಲ್ಲಿ ಬೇಡಿಕೆಗಳು ಹೀಗಿದೆ. ಈ ಹಿಂದೆ ಕೆಲಸ ನಿರ್ವಹಿಸಿದ್ದ ಪ್ರಸ್ತುತ ಆಯ್ಕೆ ಪ್ರಕ್ರಿಯೆಯಲ್ಲಿ ಹೊರಗಡೆ ಉಳಿದಿರತಕ್ಕಂಥವರಿಗೆ ಕೆಲಸ ನೀಡಬೇಕು. 8-10 ಗಂಟೆಗಳ ಕಾರ್ಯಭಾರವನ್ನು ಮುಂದುವರಿಸಿ ನಮಗೆ ಉದ್ಯೋಗ ನೀಡತಕ್ಕಂಥದ್ದು. ಪ್ರಸ್ತುತ ಸಂದರ್ಭದಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನು ನಿಲ್ಲಿಸಿ ನಮಗೆ ಅದರ ಅನ್ಯಾಯವನ್ನು ಸರಿಪಡಿಸತಕ್ಕಂಥದ್ದು. ಇದನ್ನು ಜಿಲ್ಲಾಧಿಕಾರಿಗಳ ಮೂಲಕ ಪ್ರತಿಗಳನ್ನು ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ ಅಪರ ಮುಖ್ಯ ಕಾರ್ಯದರ್ಶಿಗಳು, ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಬೆಂಗಳೂರು, ಜಂಟಿ ನಿರ್ದೇಶಕರು, ಕಲಬುರಗಿ ಯುವ. ಈಗ ಫೋಟೋ ಕ್ಲಿಪ್ ಸುದ್ದಿ. ಬಳ್ಳಾರಿ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ಕಾರ್ಯಕ್ರಮಗಳ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಡಾಕ್ಟರ್ ರಾಜಶೇಖರ್ ರೆಡ್ಡಿ ಅವರು ವಯೋನಿವೃತ್ತಿಗೊಂಡಿದ್ದಾರೆ. ಇವರ ವೈದ್ಯಕೀಯ ವೃತ್ತಿ ಸೇವಾ ಕಾರ್ಯವನ್ನು ಮೆಚ್ಚಿದ ಹೊಸಪೇಟೆ ತಾಲೂಕು ವೈದ್ಯಾಧಿಕಾರಿಗಳ ಕಾರ್ಯಾಲಯದ ಅಧಿಕಾರಿಗಳಿಂದ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಭಾಗವಾಗಿ ದಂಪತಿ ಸಮೇತ ಡಾಕ್ಟರ್ ರಾಜಶೇಖರ್ ರೆಡ್ಡಿಯವರಿಗೆ ಸನ್ಮಾನಿಸಿ ನಿವೃತ್ತಿ ಜೀವನ ಸುಖಮಯವಾಗಿರಲೆಂದು ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಮೂಲತಃ ಬಳ್ಳಾರಿಯವರೇ ಆಗಿರುವ ಡಾಕ್ಟರ್ ರಾಜಶೇಖರ್ ರೆಡ್ಡಿ 1991 ಇಎನ್ಟಿ ವಿಭಾಗದ ಸರ್ಕಾರಿ ವೈದ್ಯರಾಗಿ ಸಿರಗುಪ್ಪ ತಾಲೂಕಿನಿಂದ ಸರ್ಕಾರಿ ನೌಕರಿಯನ್ನು ಆರಂಭಿಸಿದ್ದ ಇವರು ಬಳ್ಳಾರಿ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಕರ್ತವ್ಯ ನಿರ್ವಹಿಸಿದ ಬಳಿಕ ನಿವೃತ್ತಿ ಅವಧಿಯಲ್ಲಿ ಬಳ್ಳಾರಿ ಜಿಲ್ಲಾ ವೈದ್ಯಕೀಯ ಕಾರ್ಯಕ್ರಮಗಳ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ 30 ವರ್ಷಗಳ ಸಾರ್ಥಕ ಸೇವೆಯನ್ನ ಸಲ್ಲಿಸಿ ವಯೋನಿವೃತ್ತಿಗೊಂಡಿದ್ದಾರೆ. ಇದೀಗ ಸಾರ್ವಜನಿಕ ಜಾಗೃತಿಗಾಗಿ ಪೊಲೀಸ್ ಪ್ರಕಟಣೆ. ಎಷ್ಟೇ ಹಳೆಯ ಬಂಗಾರವಿರಲಿ, ಪಾಲಿಶ್ ಮಾಡಿದ ಮೇಲೆ ಹೊಚ್ಚ ಹೊಸದೇ ರೀತಿಯಲ್ಲಿ ಕಾಣ್ತದೆ ತಾಯಿ ನೋಡಿ. ತಾಯಿ, ನಿಮ್ಮ ಮೈ ಮೇಲೆ ಅದೋ ಹೊಲಸು ಬಿದ್ದಿದೆ. ಇಲ್ಲಿ ತಾಯಿ, ನಾನು ಪೊಲೀಸ್. ಅಲ್ಲಿ ಮುಂದೆ ದಾರಿಲಿ ದೊಡ್ಡ ಗಲಾಟೆ ಆಗಿದೆ, ಮತ್ ನೀವು ಇಷ್ಟೆಲ್ಲ ಒಡವೆ ಹಾಕೊಂಡು ತಿರುಗಾಡ್ತಾ ಇದ್ದೀರಾ. ಈ ಒಡವೆಗಳನ್ನ ಈ ವಸ್ತ್ರದಲ್ಲಿ ಕಟ್ಟಿ ಪರ್ಸ್ನಲ್ಲಿ ಇಡಿ. ಹಾಕಿ ಹಾಕಿ, ಪರ್ಸ್ನಲ್ಲಿ ಇಡೋಣ. ಅಲ್ಲೇ ಮುಂದ್ಗಡೆ ಆಗಿದೆ. ಇತ್ತುಗಳಿ ತಾಯಿ, ನಾನು ಬರ್ತೀನಿ. ಈ ಕಡೆಯಿಂದ ಹೋಗಿ. ಇಂತಹ ಮೋಸದ ಸಂಗತಿ ನಿಮಗೂ ನಡೆಯಬಹುದು. ತಮ್ಮ ಬೆಲೆ ಬಾಳುವ ಒಡವೆ, ಆಭರಣ, ವಸ್ತುಗಳನ್ನು ಎಚ್ಚರಿಕೆಯಿಂದ ಕಾಪಾಡಿ. ಯಾವುದೇ ಮಾತುಗಳಿಗೆ ಮರುಳಾಗಬೇಡಿ. ಸಂಶಯಾಸ್ಪದ ರೀತಿಯಲ್ಲಿ ಯಾರಾದರೂ ಕಂಡು ಬಂದರೆ ಸಮೀಪದ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿರಿ. ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಹೊಸಪೇಟೆ ನಗರದಲ್ಲಿ ಜರುಗಿದ ವಿಶ್ವ ಕ್ಯಾನ್ಸರ್ ಡೇ ಹೊಸಪೇಟೆ ವುಮೆನ್ಸ್ ಡಾಕ್ಟರ್ಸ್ ವಿಂಗ್ನಿಂದ ಆಯೋಜನೆ. ಸೌಹಾರ್ದ ವೇದಿಕೆಯಿಂದ ನಡೆದ ಗಾಂಧೀಜಿ ಹುತಾತ್ಮ ದಿನಾಚರಣೆ. ತನ್ನಿಮಿತ್ಯ ನೆರವೇರಿದ ಗಾಂಧೀಜಿ ಹತ್ಯೆ ಕುರಿತ ವಿಚಾರ ಸಂಕಿರಣ. ಕೇಂದ್ರ ಸರ್ಕಾರದಿಂದ ಮಂಡಿಸಿರುವ ಬಜೆಟ್ ಜನವಿರೋಧಿ ಬಜೆಟ್, ಆರೋಪ ವ್ಯಕ್ತಪಡಿಸಿ ಪ್ರಧಾನಿಯವರ ಪ್ರತಿಕೃತಿ ದಹಿಸಿದ ಸಿಪಿಐಎಂ ಪಕ್ಷದ ತಾಲೂಕು ಸಮಿತಿ. ಒಂದೇ ಕೊಠಡಿಯಲ್ಲಿ ಹುಟ್ಟಿದ ಮಕ್ಕಳಿಗೆ ಚುಚ್ಚುಮದ್ದು, ಸಾರ್ವಜನಿಕರಿಗೆ ಕೋವಿಡ್ ಲಸಿಕೆ ಹಾಕುತ್ತಿರುವ ಆಸ್ಪತ್ರೆಯ ಸಿಬ್ಬಂದಿಗಳು. ಸರ್ಕಾರಿ ಆಸ್ಪತ್ರೆಯ ನಿರ್ಲಕ್ಷ್ಯವನ್ನು ವಿರೋಧಿಸಿರುವ ಸಂಘಟಕರು ಮತ್ತು ಮಗುವಿಗೆ ಜನ್ಮ ನೀಡಿದ ತಾಯಂದಿರರು. ಕಾರ್ಯಭಾರದ ಅವಧಿಯನ್ನ ಈ ಹಿಂದಿನಂತೆ ಮುಂದುವರೆಸಲು ಸರ್ಕಾರಕ್ಕೆ ಮನವಿ. ಜಿಲ್ಲಾಧಿಕಾರಿಗಳ ದ್ವಾರ ಮನವಿ ರವಾನಿಸಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರ ಸಂಘ. ವಯೋನಿವೃತ್ತಿಗೊಂಡ ಡಾಕ್ಟರ್ ರಾಜಶೇಖರ ರೆಡ್ಡಿ ದಂಪತಿ ಸಮೇತ ಸನ್ಮಾನಿಸಿ ಬೀಳ್ಕೊಟ್ಟ ತಾಲೂಕು ವೈದ್ಯಾಧಿಕಾರಿಗಳು. ಇದರೊಂದಿಗೆ ನಮ್ಮ ಈ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಜಯನಗರ ಸುದ್ದಿವಾಹಿನಿ.
ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ಮಂಜುನಾಥ್ ಉಪ್ವಾರ್.